ಓಂ ಶಾಂತಿ. ಸ್ವಲ್ಪ ಸಮಯಕ್ಕೋಸ್ಕರ ದೇಹದ ಜಗತ್ತು, ದೇಹದ ಸಂಬಂಧವನ್ನು ಮರೆತು ನಷ್ಟಮೋಹ ಸ್ಥಿತಿಯಲ್ಲಿ ಸ್ಥಿತ ಆಗುವ ಅಭ್ಯಾಸವನ್ನು ಮಾಡೋಣ. ಅಂತರ್ಚಕ್ಷುವಿನಿಂದ ಸ್ವಯಂನ್ನು ನೋಡಿಕೊಳ್ಳಿ, ಅನುಭವ ಮಾಡಿ. ಪ್ರಕೃತಿಯ ಮಧ್ಯದಲ್ಲಿ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಆತ್ಮಜ್ಯೋತಿ ನಾನು. ಆತ್ಮಜ್ಯೋತಿಯಾದ ನಾನು ಈ ಸೃಷ್ಟಿಗೆ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಬಂದಿದ್ದೇನೆ. ನನ್ನ ಪಾತ್ರವನ್ನು ಮುಗಿಸಿ ನನ್ನ ನಿಜ ಮನೆಯಾದ ಪರಮಧಾಮಕ್ಕೆ ಹೋಗಬೇಕಾಗಿದೆ. ನಾನು ಆತ್ಮ, ಈ ಶರೀರ ಅನ್ನುವ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ಸ್ವಲ್ಪ ಸಮಯಕ್ಕೋಸ್ಕರ ಈ ಸೃಷ್ಟಿಯಲ್ಲಿ ಪಾತ್ರವನ್ನು ಮಾಡುತ್ತಿದ್ದೇನೆ. ನಾನು ಅವಿನಾಶಿ ಆತ್ಮನಾಗಿದ್ದೇನೆ. ಶರೀರ ಅನ್ನುವ ವಸ್ತ್ರದ ಮೇಲೆ ನನಗೆ ಮೋಹ ಇಲ್ಲ. ಈ ಶರೀರ ವಿನಾಶಿಯಾಗಿದೆ. ನಾನು ಅವಿನಾಶಿ ಆತ್ಮನಾಗಿದ್ದೇನೆ. ವಿನಾಶ ಆಗುವ ಈ ಶರೀರದ ಮೋಹದಿಂದ ಸಂಪೂರ್ಣ ಮುಕ್ತ ಆಗಿರುವ ನಿರ್ಮೋಹಿ ಆತ್ಮ ನಾನು. ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ನಾನು ಸ್ಥಿತನಾಗಿದ್ದೇನೆ. ಆತ್ಮನಾದ ನಾನು ಈ ಸೃಷ್ಟಿಯಲ್ಲಿ ಕೇವಲ ಪ್ರಯಾಣಿಕನಾಗಿದ್ದೇನೆ. ನನ್ನ ಪ್ರಯಾಣವನ್ನು ಮುಗಿಸಿ ನಾನು ವಾಪಸ್ ಮನೆಗೆ ಹೋಗಬೇಕಾಗಿದೆ. ಪ್ರಯಾಣಿಕನಾಗಿರುವ ನನಗೆ ನನ್ನ ಜೊತೆ ಪ್ರಯಾಣ ಮಾಡುತ್ತಿರುವ ಅನ್ಯ ಪ್ರಯಾಣಿಕರ ಬಗ್ಗೆ ಮೋಹ ಇಲ್ಲ. ವಿನಾಶ ಆಗುವ ಸ್ವಯಂನ ಶರೀರದ ಬಗ್ಗೆ ಮೋಹವನ್ನು ತ್ಯಾಗ ಮಾಡಿರುವ ನಾನು ಶರೀರದ ಸಂಬಂಧಿಗಳ ಬಗ್ಗೆ ಮೋಹವನ್ನು ಇಟ್ಟುಕೊಳ್ಳಲು ಸಾಧ್ಯ ಇಲ್ಲ. ಈ ಸೃಷ್ಟಿಯಲ್ಲಿ ಇರುವ ಯಾವ ಆತ್ಮರು ನನಗೆ ಶಾಶ್ವತ ಸಂಬಂಧಿಗಳಲ್ಲ. ಆತ್ಮ ಜ್ಯೋತಿಯಾದ ನಾನು
ವಿನಾಶಿ ಸಂಬಂಧಿಗಳ ಮೋಹದಿಂದ ಮುಕ್ತನಾಗಿದ್ದೇನೆ. ಪಾತ್ರಧಾರಿಯಾಗಿರುವ ನಾನು ನನ್ನ ಪಾತ್ರವನ್ನು ಮುಗಿಸಿ ವಾಪಸ್ ಮನೆಗೆ ಹೋಗಬೇಕಾಗಿದೆ. ಈ ಜಗತ್ತು ವಿನಾಶಿ ಜಗತ್ತಾಗಿದೆ. ವಿನಾಶ ಆಗುವ ಈ ಜಗತ್ತಿನ ಬಗ್ಗೆ ಮೋಹವನ್ನು ತ್ಯಾಗ ಮಾಡಿ ನಿರ್ಮೋಹಿ ಆತ್ಮನಾದ ನಾನು ಸಂಪೂರ್ಣ ನಷ್ಟ ಮೋಹ ಸ್ಥಿತಿಯ ಅನುಭವವನ್ನು ಮಾಡುವುದಕ್ಕೋಸ್ಕರ ನನ್ನ ನಿಜ ಮನೆಗೆ ಹೋಗುತ್ತಿದ್ದೇನೆ. ಆತ್ಮ ಜ್ಯೋತಿಯಾದ ನಾನು ದೇಹದಿಂದ ಭಿನ್ನನಾಗಿ ಜ್ಯೋತಿ ರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ದೇಹದ ಬಂಧನದಿಂದ ಮುಕ್ತನಾಗಿ ಆತ್ಮ ಜ್ಯೋತಿಯ ರೂಪದಲ್ಲಿ ಮೇಲೆ ಹಾರುತ್ತಿರುವ ನಾನು ದೇಹದ ಬಂಧನದಿಂದ ಮುಕ್ತನಾಗಿದ್ದೇನೆ. ಆತ್ಮ ಜ್ಯೋತಿಯಾದ ನಾನು ಜ್ಯೋತಿ ರೂಪದಲ್ಲಿ ಸರ್ವ ಬಂಧನಗಳಿಂದ ಮುಕ್ತನಾಗಿ ಪಂಚತತ್ವದ ಈ ಲೋಕವನ್ನು ದಾಟಿ ನನ್ನ ನಿಜ ಮನೆಯಾದ ಮುಕ್ತಿ ಧಾಮವನ್ನು ತಲುಪಿದ್ದೇನೆ. ಮುಕ್ತಿಯ ಲೋಕದಲ್ಲಿ ಸರ್ವ ಪ್ರಕಾರದ ಮೋಹದ ಬಂಧನದಿಂದ ಮುಕ್ತ ಆಗಿರುವ ನಾನು ಸ್ವತಂತ್ರ ಆತ್ಮನಾಗಿದ್ದೇನೆ. ಮುಕ್ತಿಧಾಮದಲ್ಲಿ ಜ್ಯೋತಿ ರೂಪದಲ್ಲಿ ಸ್ಥಿತನಾಗಿರುವ ನನಗೆ ದೇಹದ ಬಂಧನ ಇಲ್ಲ. ಸಂಪೂರ್ಣ ಮುಕ್ತ ಸ್ಥಿತಿಯ ಅನುಭವ ಮಾಡುತ್ತಿರುವ ನಾನು ದೇಹದ ಮೋಹದಿಂದ ಮುಕ್ತನಾಗಿದ್ದೇನೆ. ಆತ್ಮ ಜ್ಯೋತಿಯಾದ ನನಗೆ ಆತ್ಮನ ರೂಪದಲ್ಲಿ ಯಾರೂ ಸಂಬಂಧಿಗಳಿಲ್ಲ.
ಜಗತ್ತಿನ ಸರ್ವ ದೇಹಧಾರಿಗಳು ದೇಹದ ಸಂಬಂಧಿಗಳಾಗಿದ್ದಾರೆ. ನಾನು ಆತ್ಮ, ದೇಹದ ಬಂಧನದಿಂದ ಮುಕ್ತನಾಗಿದ್ದೇನೆ, ದೇಹದ ಮೋಹದಿಂದ ಮುಕ್ತನಾಗಿದ್ದೇನೆ. ನನಗೆ ದೇಹದಾರಿಗಳ ಬಗ್ಗೆ ಮೋಹ ಇಲ್ಲ. ಆತ್ಮ ಜ್ಯೋತಿಯಾದ ನನಗೆ ಸರ್ವ ಸಂಬಂಧಿ ಮಹಾಜ್ಯೋತಿಯಾದ ಪರಮಾತ್ಮ ತಮ್ಮ ತಂದೆಯಾಗಿದ್ದಾರೆ. ಆತ್ಮ ಜ್ಯೋತಿಯಾದ ನನಗೆ ಪರಮಾತ್ಮ ತಂದೆಯನ್ನು ಬಿಟ್ಟು ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ಪರಮಧಾಮದಲ್ಲಿ ನಷ್ಟಮೋಹ ಸ್ಥಿತಿಯಲ್ಲಿರುವ ಆತ್ಮ ಜ್ಯೋತಿಯಾದ ನಾನು ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದೇನೆ. ಪರಮಾತ್ಮ ತಂದೆಯನ್ನು ನೋಡುತ್ತಾ ಆನಂದದ ಅನುಭವ ಮಾಡುತ್ತಿರುವ ಆತ್ಮ ಜ್ಯೋತಿಯಾದ ನಾನು ಪ್ರೀತಿಯ ಸಾಗರನಾಗಿರುವ ಪರಮಾತ್ಮ ತಂದೆಯ ಪ್ರೀತಿಗೆ ಆಕರ್ಷಿತನಾಗುತ್ತಿದ್ದೇನೆ. ಪರಮಾತ್ಮನ ಪ್ರೀತಿ ಜಗತ್ತನ್ನೇ ಮರೆಸುವಂತಹ ನಿಸ್ವಾರ್ಥ ಪ್ರೀತಿಯಾಗಿದೆ. ಪರಮಾತ್ಮನ ಪ್ರೀತಿಯನ್ನು ಪಡೆಯುತ್ತಿರುವ ನಾನು ಜಗತ್ತಿನಿಂದ ನಿರ್ಮೋಹಿಯಾಗಿದ್ದೇನೆ. ಪ್ರೀತಿಯ ಸಾಗರನಾಗಿರುವ ಮಹಾಜ್ಯೋತಿಯಾಗಿರುವ ಪರಮಾತ್ಮ ತಂದೆ ಸರ್ವ ಸಂಬಂಧದ ರೂಪದಲ್ಲಿ ನನಗೆ ಅಪಾರ ಪ್ರೀತಿಯನ್ನು ನೀಡುತ್ತಿದ್ದಾರೆ. ಪ್ರೀತಿಯ ಸಾಗರನ ಪ್ರೀತಿಯಲ್ಲಿ ಸಮಾವೇಶ ಆಗಿರುವ ನಾನು ಆತ್ಮ. ಜಗತ್ತಿನ ಮೋಹದಿಂದ ಮುಕ್ತನಾಗಿದ್ದೇನೆ. ಸಂಪೂರ್ಣ ನಷ್ಟಮೋಹ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ನಷ್ಟಮೋಹಿ ಆಗಿರುವ ಆತ್ಮ ಜ್ಯೋತಿಯಾದ ನಾನು ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಜೊತೆಗೆ
ಪರಮಧಾಮದಿಂದ ಕೆಳಗೆ ಬರುತ್ತಿದ್ದೇನೆ. ನಾನು ಮತ್ತು ನನಗೆ ಸರ್ವ ಸಂಬಂಧಿಯಾಗಿರುವ ಪರಮಾತ್ಮ ತಂದೆ, ಸೂಕ್ಷ್ಮ ವತನಕ್ಕೆ ಹೋಗುತ್ತಿದ್ದೇವೆ. ಸೂಕ್ಷ್ಮ ವತನದಲ್ಲಿ ಮಹಾಜ್ಯೋತಿಯಾದ ಪರಮಾತ್ಮ ತಂದೆ, ಸಂಪೂರ್ಣ ನಷ್ಟಮೋಹ ಸ್ಥಿತಿಯಲ್ಲಿರುವ ಬ್ರಹ್ಮ ತಂದೆಯ ಪ್ರಕೃತಿಯ ಮಧ್ಯದಲ್ಲಿ ವಿರಾಜಮಾನ ಆಗುತ್ತಿದ್ದಾರೆ. ಆತ್ಮ ಜ್ಯೋತಿಯಾದ ನಾನು ಸೂಕ್ಷ್ಮ ವತನದಲ್ಲಿರುವ ನನ್ನ ಸಂಪೂರ್ಣ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ವಿರಾಜಮಾನನಾಗುತ್ತಿದ್ದೇನೆ. ನಾನೀಗ ನನ್ನ ಸಂಪೂರ್ಣ ಸ್ವರೂಪ ಆಗಿರುವ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ವಿರಾಜಮಾನನಾಗಿದ್ದೇನೆ. ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಧಾರಣೆ ಮಾಡಿಕೊಂಡಿರುವ ನಾನು ಆತ್ಮ, ಬ್ರಹ್ಮ ತಂದೆಯ ಸಮಾನ ಸಂಪೂರ್ಣ ಮೋಹದಿಂದ ಮುಕ್ತನಾಗಿ ನಷ್ಟ ಮೋಹ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಸೂಕ್ಷ್ಮ ದೇವತೆಯಾಗಿರುವ ನನಗೆ ದೇಹದ ಜಗತ್ತಿನ ಯಾವ ಸಂಬಂಧಿಗಳ ಜೊತೆಗೂ ಸಂಬಂಧ ಇಲ್ಲ. ಪರಮಾತ್ಮ ತಂದೆ ನನಗೆ ತಾಯಿಯಾಗಿದ್ದಾರೆ. ನನಗೆ ಮಾತೆಯಾಗಿ ಪಾಲನೆಯನ್ನು ನೀಡುತ್ತಿರುವ ಪರಮಾತ್ಮನ ಬಾಹುಗಳಲ್ಲಿ ಸಮಾವೇಶ ಆಗಿರುವ ಪರಮಾತ್ಮನ ಮುದ್ದಿನ ಮಗು ನಾನು. ನನಗೆ ತಾಯಿಯಾಗಿರುವ ಬಾಪ್ ದಾದರವರ ಮಡಿಲಿನಲ್ಲಿ ಸಮಾವೇಶ ಆಗಿರುವ ಪರಮಾತ್ಮನ ಪ್ರೀತಿಯ ಮಗುವಾದ ನನಗೆ ಮಾತೆಯ ರೂಪದಲ್ಲಿ ಅಪಾರ ಮಮತೆಯನ್ನು ಬಾಪ್ತಾದ ನೀಡುತ್ತಿದ್ದಾರೆ. ಪರಮಾತ್ಮನ ಮಡಿಲಿನಲ್ಲಿ
ಸಣ್ಣ ಮಗುವಿನಂತೆ. ಸಮಾವೇಶ ಆಗಿರುವ ನಾನು ಪ್ರೀತಿಯ ಸಾಗರನ ಅನಂತ ಪ್ರೀತಿಯ ಅನುಭವವನ್ನು ಮಾಡುತ್ತಿದ್ದೇನೆ. ಪ್ರೀತಿಯ ಸಾಗರನ ಮಮತೆ ಜಗತ್ತನ್ನೇ ಮರೆಸುತ್ತಿದೆ. ಅನೇಕ ಜನ್ಮದಿಂದ ಅಮ್ಮ ಎಂದು ಕರೆಯಲು ಆತ್ಮನಾದ ನಾನು ಚಡಪಡಿಸುತ್ತಿದ್ದೆ. ಆತ್ಮಕ್ಕೆ ತಾಯಿಯಾಗಿರುವ ಪರಮಾತ್ಮ ನನ್ನ ಸಮ್ಮುಖದಲ್ಲಿದ್ದಾರೆ. ನಾನು ಸಣ್ಣ ಮಗುವಿನಂತೆ ಪರಮಾತ್ಮನ ಮಡಿಲಿನಲ್ಲಿ ಇದ್ದೇನೆ. ತಾಯಿಯ ರೂಪದಲ್ಲಿ ಜಗತ್ತನ್ನೇ ಮರೆಯುವಷ್ಟು ಪ್ರೀತಿಯನ್ನು ಪಾಪ್ತಾದ ನೀಡುತ್ತಿದ್ದಾರೆ. ಪರಮಾತ್ಮನ ಪ್ರೀತಿಯನ್ನು ಪಡೆದು ಜಗತ್ತಿನ ಮೋಹದಿಂದ ಮುಕ್ತನಾಗಿದ್ದೇನೆ. ಪರಮಾತ್ಮ ತಂದೆ ಆತ್ಮನಾದ ನನಗೆ ಶಾಶ್ವತವಾಗಿ ತಂದೆಯಾಗಿದ್ದಾರೆ. ತಂದೆಯ ರೂಪದಲ್ಲಿ ಸ್ವಯಂ ಪರಮಾತ್ಮನೇ ನನ್ನ ಪಾಲನೆಯನ್ನು ಮಾಡುತ್ತಿದ್ದಾರೆ. ಪರಮಾತ್ಮನೇ ತಂದೆಯಾಗಿ ನನಗೆ ಸಂಪೂರ್ಣ ಆಸ್ತಿಯನ್ನು ನೀಡುತ್ತಿದ್ದಾರೆ. ಜಗತ್ತಿನಲ್ಲಿರುವ ಸರ್ವ ಆತ್ಮರಿಗೂ ತಂದೆಯಾಗಿರುವ ಪರಮಾತ್ಮ ನನ್ನನ್ನು ತಮ್ಮ ಪ್ರೀತಿಯ ಮಗುವನ್ನಾಗಿ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆಯ ಕೋಟ್ಯಾಂತರ ಮಕ್ಕಳ ಮಧ್ಯದಲ್ಲಿ ಪರಮಾತ್ಮನ ಪ್ರೀತಿಗೆ ಪಾತ್ರ ಆಗಿರುವ ಆತ್ಮನ ಪರಮಾತ್ಮನ ಸಂಪೂರ್ಣ ಆಸ್ತಿಗೆ ಅಧಿಕಾರಿಯಾಗಿರುವ ಪರಮಾತ್ಮ ತಂದೆಯ ಅಧಿಕಾರಿ ಮಗು ನಾನು. ಪರಮಾತ್ಮ ತಂದೆ ನನಗೆ ಸತ್ಯ ಸ್ನೇಹಿತ ಆಗಿದ್ದಾರೆ. ಪರಮಾತ್ಮ ತಂದೆ ನನಗೆ ಸ್ನೇಹಿತನಾಗಿ ಪ್ರತಿಕ್ಷಣ
ಜೊತೆಯನ್ನು ನೀಡುತ್ತಿದ್ದಾರೆ. ಪರಮಾತ್ಮನ ಸ್ನೇಹ ಜಗತ್ತನ್ನೇ ಮರೆಸುವಂತಹ ಸ್ನೇಹವಾಗಿದೆ. ಸತ್ಯ ಸ್ನೇಹಿತನಾಗಿರುವ ಸ್ನೇಹದ ಸಾಗರನಲ್ಲಿ ಸಮಾವೇಶ ಆಗಿ ಜಗತ್ತನ್ನೇ ಮರೆತಿರುವ ನಾನು ನಷ್ಟಮೋಹಿಯಾಗಿದ್ದೇನೆ. ನಾನು ಪ್ರಿಯತಮ ಆಗಿರುವ ಪರಮಾತ್ಮ ತಂದೆಗೆ ಜನ್ಮ ಜನ್ಮಾಂತರದ ಪ್ರೇಮಿಕೆಯಾಗಿದ್ದೇನೆ. ದ್ವಾಪರ ಯುಗದಿಂದ ಪ್ರಿಯತಮ ಆಗಿರುವ ಪರಮಾತ್ಮ ತಂದೆಯ ಪ್ರೀತಿಯನ್ನು ಪಡೆದುಕೊಳ್ಳಲು ಜಡಪಡಿಸುತ್ತಿದ್ದ ಪರಮಾತ್ಮನ ಪ್ರಿಯತಮೆಯಾಗಿದ್ದ ನನಗೆ ಈಗ ಪ್ರೀತಿಯ ಸಾಗರನೇ ಪ್ರಿಯತಮ ಆಗಿ ಸಿಕ್ಕಿದ್ದಾರೆ. ಪರಮಾತ್ಮನನ್ನೇ ಪ್ರಿಯತಮನ ರೂಪದಲ್ಲಿ ಪಡೆದಿರುವ ನಾನು ಜಗತ್ತಿನ ಸಂಬಂಧಗಳ ಬಂಧನದಿಂದ ಮುಕ್ತಾಗಿ ನಿರ್ಮೋಹಿಯಾಗಿದ್ದೇನೆ. ಜಗತ್ತಿನಲ್ಲಿರುವ ಸರ್ವ ಪತಿಗಳಿಗೂ ಪತಿಯಾಗಿರುವ ಪರಮಾತ್ಮನೇ ನನಗೆ ಪತಿಯಾಗಿದ್ದಾರೆ. ಪರಮಾತ್ಮನನ್ನು ಪತಿಯ ರೂಪದಲ್ಲಿ ಪಡೆದಿರುವ ಆತ್ಮ ಜ್ಯೋತಿಯಾದ ನಾನು ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಅಧಿಕಾರವನ್ನು ಪಡೆದುಕೊಂಡಿದ್ದೇನೆ. ಪರಮಾತ್ಮ ತಂದೆ ನನಗೆ ಪತಿಯಾಗಿ ಸಂಪೂರ್ಣ ಅಧಿಕಾರವನ್ನು ನೀಡಿದ್ದಾರೆ. ಪರಮಾತ್ಮ ತಂದೆಯ ಮೇಲೆ ನನಗೆ ಸಂಪೂರ್ಣ ಅಧಿಕಾರ ಇದೆ. ಜನ್ಮ ಜನ್ಮಾಂತರದಿಂದ ಪರಮಾತ್ಮನ ಪ್ರೀತಿಗೋಸ್ಕರ ಮೋಹಿತ ಆಗಿದ್ದ ಆತ್ಮ ಜ್ಯೋತಿಯಾದ ನನಗೆ ಪ್ರೀತಿಯ ಸಾಗರನೇ ಸಿಕ್ಕಿದ್ದಾರೆ. ಸರ್ವ ಸಂಬಂಧಿಯ ರೂಪದಲ್ಲಿ ಪ್ರೀತಿಯ ಸಾಗರನೇ ಸಿಕ್ಕಿರುವಾಗ ವಿನಾಶಿ ಸಂಬಂಧಿಗಳ ಬಗ್ಗೆ ಮೋಹ ಹೇಗೆ ಉತ್ಪನ್ನ ಆಗಲು ಸಾಧ್ಯ? ಪರಮಾತ್ಮ ತಂದೆಯ ಬಗ್ಗೆ ನನಗೆ ಅನಂತ ಮೋಹ ಇದೆ. ಒಂದು ಕ್ಷಣಕ್ಕೋಸ್ಕರ ಪರಮಾತ್ಮ ತಂದೆಯಿಂದ ನಾನು ದೂರ ಆಗಲು ಸಾಧ್ಯ ಇಲ್ಲ. ಅಂತಹ ಅಪಾರ ಪ್ರೀತಿಯನ್ನು ಅಪಾರ ಮೋಹವನ್ನು ಪರಮಾತ್ಮ ತಂದೆಯ ಬಗ್ಗೆ ಇಟ್ಟುಕೊಂಡು
ಪರಮಾತ್ಮ ತಂದೆಯ ಆಕರ್ಷಣೆಗೆ ಆಕರ್ಷಿತಾಗಿ ಸದಾ ಪರಮಾತ್ಮ ತಂದೆಯ ಕೈಯನ್ನು ಹಿಡಿದುಕೊಂಡು ಪ್ರತಿಕ್ಷಣ ಸರ್ವ ಸಂಬಂಧದ ರೂಪದಲ್ಲಿ ಪರಮಾತ್ಮ ತಂದೆಯ ಜೊತೆಯ ಅನುಭವ ಮಾಡುತ್ತ ಪರಮಾತ್ಮನ ಜೊತೆ ಕಂಬೈಂಡ್ ಆಗಿರುವ ನನಗೆ ಸ್ವಯಂನ ದೇಹವೂ ಆಕರ್ಷಿಸಲು ಸಾಧ್ಯ ಇಲ್ಲ ದೇಹದ ಸಂಬಂಧಗಳು ಆಕರ್ಷಿಸಲು ಸಾಧ್ಯ ಇಲ್ಲ ನಾನು ದೇಹ ಮತ್ತು ಸಂಬಂಧಗಳ ಮೋಹದಿಂದ ಮುಕ್ತನಾಗಿದ್ದೇನೆ ಪರಮಾತ್ಮ ತಂದೆಯಿಂದ ಅವಿನಾಶಿ ರೂಪದಲ್ಲಿ ಸರ್ವ ಪ್ರಾಪ್ತಿಗಳ ಅಧಿಕಾರವನ್ನು ಪಡೆಯುತ್ತಿರುವ ಆತ್ಮ ಜ್ಯೋತಿಯಾದ ನಾನು ಈ ವಿನಾಶಿ ಜಗತ್ತಿನ ವಿನಾಶಿ ಪ್ರಾಪ್ತಿಗಳಿಗೆ ಮೋಹಿತನಾಗಲು ಸಾಧ್ಯ ಇಲ್ಲ ಪರಮಾತ್ಮ ತಂದೆಯಿಂದ ಸರ್ವ ಪ್ರಾಪ್ತಿಗಳನ್ನು ಪಡೆದು ಪ್ರಾಪ್ತಿ ಸ್ವರೂಪ ಆತ್ಮನಾಗಿರುವ ನಾನು ಈ ಕಲಿಯುಗಿ ಜಗತ್ತಿನ ಮೋಹದಿಂದ ಮುಕ್ತನಾಗಿ ಬ್ರಹ್ಮ ತಂದೆಯ ಸಮಾನ ಸಂಪೂರ್ಣ ನಷ್ಟಮೋಹಿಯಾಗಿದ್ದೇನೆ ಓಂ ಶಾಂತಿ.